ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಮ್ಮ ಚಾನಲ್ ಅಲ್ಲಿ ಪೋಸ್ಟ್ ಮಾಡೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ. ಸಣ್ಣ ಮಕ್ಕಳಲ್ಲಿ ನೆಗಡಿ, ಕೆಮ್ಮು ಅದರಂತೂ ಮನೇಲಿ ತುಂಬಾ ಇರಿಟೇಷನ್. ಮಕ್ಕಳು ಜಾಸ್ತಿ ನಳ್ಳೋದನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಅದು ಬೇಗ ವಾಸಿ ಮಾಡ್ಕೋಬೇಕಪ್ಪ ಅಂದರೆ ಮನೆಯಲ್ಲಿರೋ ವಸ್ತುಗಳನ್ನು ಬಳಸಿ ಹೋಮ್ ರೆಮಿಡಿನ ಯೂಸ್ ಮಾಡಿ ಯಾವ ರೀತಿ ಮಕ್ಕಳಿಗೆ ನೆಗಡಿ ಕೆಮ್ಮನ್ನು ಹೋಗ್ಸೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾವ ಏಜ್ ಅವ್ರಿಗಪ್ಪ ಬಳಸ್ಬೋದು ಈ ಹೋಮ್ ರೆಮಿಡಿಗಳನ್ನ ಅಂದರೆ 6 ಮಂತ್ ಆಫ್ಟರ್ ಬಳಸಬೇಕು. 6 ಮಂತಿಂದ ಕಮ್ಮಿ ಇರೋ ಮಕ್ಕಳಿಗೆ ಈ ಹೋಮ್ ರೆಮಿಡಿಗಳನ್ನ ಬಳಸಬಾರ್ದು. ಅತಿಯಾಗಿ ಕೋಲ್ಡ್ ಆ್ಯಂಡ್ ಕೆಮ್ಮಾಗಿದ್ರೆ ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ. ನೀವು 6 ಮಂತ್ ಆಫ್ಟರ್ ಈ ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡ್ಬೋದು. ಮೊದಲನೇದಾಗಿ ಜೈಕಾಯಿ ಅಂತ ನಿಮ್ಮ ಎಲ್ಲ ದಿನಸಿ ಅಂಗಡಿಗಳಲ್ಲಿ ಕೇಳಿ ಕೊಡ್ತಾರೆ. ಅದನ್ನು ತಂದು ಬ್ರೆಸ್ಟ್ ಮಿಲ್ಕಲ್ಲಿ ತೇದ್ರೂ ಪರವಾಗಿಲ್ಲ ಅಥವಾ ಬಿಸಿ ನೀರಲ್ಲಿ ತೇದ್ರೂ ಪರವಾಗಿಲ್ಲ. ಒಂದು ಕಲ್ಲಿನ ಮೇಲೆ ಚೆನ್ನಾಗಿ ತೊಳೆದಿರುವ ಕಲ್ಲಿನ ಮೇಲೆ ಅದನ್ನು ಚೆನ್ನಾಗಿ ತೇಯ್ಕೊಂಡು ಆ ಪೇಸ್ಟ್ ರೀತಿ ಫಾರ್ಮ್ ಆಗುತ್ತೆ. ಸ್ವಲ್ಪ ಮಿಲ್ಕನ್ನು ಹಾಕಿ ತೇಯ್ಬೋದು, ಇಲ್ಲ ಹಾಟ್ ವಾಟರನ್ನು ಹಾಕಿ ತೇಯ್ಕೋಬೋದು. ತೇಯ್ದು ಅದನ್ನು ಸ್ವಲ್ಪ ತಗೊಂಡು ಅದನ್ನು ಬ್ರೆಸ್ಟ್ ಮಿಲ್ಕ್ ಜೊತೆ ಮಿಕ್ಸ್ ಮಾಡ್ಬೋದು, ಇಲ್ಲ ಹಾಟ್ ವಾಟರ್ ಜೊತೆ ಮಿಕ್ಸ್ ಮಾಡಿ ನೀವು ಡ್ರಾಪ್ ಹಾಕ್ತಿರಲ್ಲ, ಡ್ರಾಪ್ ಜೊತೆ ಕೊಟ್ಟಿರ್ತಾರಲ್ಲ ಡ್ರಾಪ್ ಹಾಕೋ ನಿಪ್ಪಲ್, ಅದರಲ್ಲಿ ನಿಮ್ಮ ಬೇಬಿಗೆ ಲೋಟದಲ್ಲಿ ಅಥವಾ ಕಲ್ಲಿನ ಮೇಲೆ ಬಂದಿರೋದನ್ನು ಚೆನ್ನಾಗಿ ಬಾಯಿಗೆ ಹಾಕೋದಾದರೆ ಹಾಕ್ಬೋದು, ಇಲ್ಲ ಬ್ರೆಸ್ಟ್ ಮಿಲ್ಕ್ ಜೊತೆ ಮಿಕ್ಸ್ ಮಾಡಿ ಡ್ರಾಪ್ ಹಾಕೋ ರೀತಿ ನಿಮ್ಮ ಬೇಬಿಗೆ ಮಾರ್ನಿಂಗ್ 1 ಟೈಮ್, ಮಧ್ಯಾಹ್ನ 1 ಟೈಮ್, ಇಲ್ಲ ಬೆಳಗ್ಗೆ ಖಾಲಿ ಹೊಟ್ಟೆ ಕೂಡ ಹಾಕ್ಬೋದು. ನಿಮ್ಮ ಬೇಬಿಗೆ ಹೆಂಗೆ ಅದು ವರ್ಕ್ ಆಗುತ್ತೆ ಅಂತ ನೋಡಿಕೊಂಡು ಹಾಕಿ. 6 ಮಂತ್ ಆಫ್ಟರ್ ಇದನ್ನು ಕೊಡಬೇಕಾಗಿರೋದು. 3 ಟೈಮು ಕೂಡ ಕೊಡ್ಬೋದು, ಆದರೆ ಜಾಸ್ತಿನ ಕೊಡಬೇಡಿ. 1 ಚಿಟಿಕೆಯಷ್ಟು 2 ಚಿಟಿಕೆಯಷ್ಟು ಚೆನ್ನಾಗಿ ತೇಯ್ದು ಅದನ್ನು ಬೇಬಿಗೆ ಕೊಡಿ. 3 ಟೈಮು ಕೊಡ್ಬೋದು. ಇನ್ನು 2ನೇದಾಗಿ ಲೆಮನ್ ಆ್ಯಂಡ್ ಹನಿ ವಾಟರ್, ಅಂದರೆ ಬೆಚ್ಚಗಿರುವ ನೀರಿಗೆ ಲೆಮನನ್ನು ಹಿಂಡಿಕೊಂಡು ಆನಿಯನ್ನ 1 ಟೇಬಲ್ ಸ್ಪೂನಷ್ಟು ಅಥವಾ 1/2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸಿರಪನ್ನು ಯಾವ ರೀತಿ ಹಾಕ್ತೀರಾ ಆ ರೀತಿ ನಿಮ್ಮ ಮಕ್ಕಳಿಗೆ ಹಾಕಬೇಕು. 1 ಇಯರ್ ಆಗಿರೋ ಮಕ್ಳಿಗೆ ಮಾತ್ರ ಹನಿನ ಆ್ಯಡ್ ಮಾಡ್ಕೋಬೇಕು, ನೆನಪಿರಲಿ. 1 ಇಯರ್ ಆಗಿರೋ ಮಗುಗೆ ಮಾತ್ರ ಜೇನುತುಪ್ಪನ ಕೊಡಬೇಕಿರೋದು. ಅದಕ್ಕಿಂತ ಕಮ್ಮಿ ಇರೋ ಮಕ್ಕಳಿಗೆ ಕೊಡಬಾರ್ದು. 6 ತಿಂಗಳಾಗಿರೋ ಮಕ್ಳಿಗೂ ಕೂಡ ಹನಿಯನ್ನು ಕೊಡಬಾರ್ದು. ಬರೀ ಲೆಮನ್ ಆ್ಯಂಡ್ ವಾಟರ್ನ ಕೊಟ್ಟರೆ ಸಾಕು. 3 ಟೈಮ್ ಕೊಡ್ಬೋದು ಅಥವಾ 2 ಟೈಮ್. ನಿಮ್ಮ ಮಗುಗೆ ಯಾವ ರೀತಿ ಕಮ್ಮಿ ಆಗ್ತಾ ಇರುತ್ತೆ ನೋಡಿಕೊಂಡು, ಫಸ್ಟ್ ಟೈಮ್ ಕೊಟ್ಟಾಗ ಕಮ್ಮಿ ಆದರೆ ನೆಕ್ಸ್ಟ್ ಅದನ್ನೇ, ಇನ್ನು ಮಧ್ಯಾಹ್ನ ಅದನ್ನೇ ಕೊಡಿ. ನೋಡಿ ಯಾವ ರೀತಿ ಕಮ್ಮಿ ಆಗುತ್ತೆ ಆ ರೀತಿ ಕೊಡ್ಬೋದು. ಇನ್ನು 3ನೇದಾಗಿ ವಿಳ್ಳೆದೆಲೆ ಕಷಾಯ, ಅಂದರೆ ವಿಳ್ಳೆದೆಲೆನ ಒಂದು ತಟ್ಟೆನ ದಬ್ಬಾಕ್ಬಿಟ್ಟು ಗ್ಯಾಸ್ ಮೇಲೆ ಚೆನ್ನಾಗಿ ಕಾಯಿಸ್ಬೇಕು. ಆ ತಟ್ಟೆ ಮೇಲ್ಗಡೆ ವಿಳ್ಳೆದೆಲೆನ 2 ಕಡೆ ಇಟ್ಟು ಬಿಚ್ಚಗೆ ಮಾಡ್ಕೋಬೇಕು. ಚೆನ್ನಾಗಿ ವಿಳ್ಳೆದೆಲೆ ಬಾಡ್ಕೊಂಡಂಗೆ ಆದಮೇಲೆ ಅದನ್ನು ಚೆನ್ನಾಗಿ ಪೀಸ್ ಮಾಡಿ ಕುಟ್ಕೊಂಡು ಅದನ್ನು ರಸವಾಗಿ ಹಿಂಡ್ಕೊಂಡು ನಂತರ ಬಂದಿದ್ದ ರಸನ ಬೇಬಿಗೆ ಸಿರಪ್ ರೀತಿ ಡ್ರಾಪರಲ್ಲಿ ಹಾಕಬೇಕು. 3 ಟೈಮ್ಸು ಹಾಕ್ಬೋದು. ನೆಗಡಿ ಕಮ್ಮಿ ಆಗುತ್ತೆ, ನಿಮ್ಮ ಮಗುಗೆ ನೆಗಡಿ ಕೆಮ್ಮು ಎರಡನ್ನೂ ಕೂಡ ಕಮ್ಮಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೋಸ್ಕರ ಇದೇ ರೀತಿ ಹೊಸ ವಿಡಿಯೋಗಳನ್ನ ತರ್ತಾ ಇರ್ತೀವಿ. ಧನ್ಯವಾದಗಳು.